ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಯಾವಾಗಲೇ ನೋಟಿಫಿಕೇಷನ್ ಬರುತ್ತೆ. ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬಂದು ಬಜ್ಜೀಸ್ಗೆ ಅಂದರೆ ಲವ್ ಬರ್ಡ್ಸಿಗೆ ಮತ್ತು ಫಿಂಚಸ್ಗೆ ಯಾವ್ಯಾವ ಸೀಡ್ ಮಿಕ್ಸ್ ಕೊಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ನೋಡ್ಬೋದು. ಈ ಸೀಡ್ ಮಿಕ್ಸ್ ಕೊಡೋದ್ರಿಂದ ಬಂದು ಬರ್ಡ್ಸ್ ಬಂದು ಹೆಲ್ದಿಯಾಗಿರುತ್ತೆ, ಫಿಂಚಸ್ಸು ಮತ್ತು ಲವ್ ಬರ್ಡ್ಸು. ಇವಾಗ ಬಂದು ಲವ್ ಬರ್ಡ್ಸಿಗೆ ಯಾವ್ಯಾವ ಸೀಡ್ ಮಿಕ್ಸ್ ಕೊಡಬೇಕಂತ ನೋಡ್ತೀವಿ ನೋಡಿ. ಇವಾಗ ಫಸ್ಟು ನೀವು ನೋಡ್ತಾ ಇರೋದು ಬಂದು ಫಾಕ್ಸ್ಟೈಲ್ ಅಂತಾರೆ, ಕನ್ನಡದಲ್ಲಿ ಬಂದು ನವಣೆ ಅಂತಾರೆ. ಇದು ಕೊಡ್ಬೋದು. ಇದು ಬಂದು ನಾರ್ಮಲ್ ಎಲ್ಲ ಬರ್ಡ್ಸಿಗೆ ಕೊಡ್ಬೋದು. ಇದು ನೀವು ನೋಡ್ತಾ ಇರೋದು ಬಂದು ಸನ್ಫ್ಲವರ್ ಸೀಡ್ಸ್ ಅಂತಾರೆ. ಇದು ಬಂದು ಸೂರ್ಯಕಾಂತಿ ಬೀಜ ಅಂತಾರೆ ಕನ್ನಡದಲ್ಲಿ. ಇದು ಕೊಡ್ಬೋದು ಬರ್ಡ್ಸಿಗೆ. ಇದು ಬಂದು ಚಿಕ್ಸ್ ಆಗಿರುತ್ತಲ್ಲ, ಅಂದರೆ ಮರಿ ಆಗಿರುತ್ತಲ್ಲ, ಆ ಟೈಮಲ್ಲಿ ಕೊಟ್ಟರೆ ಒಳ್ಳೆಯದು. ಇವಾಗ ನೀವು ನೋಡ್ತಾ ಇರೋದು ಬಂದು ಕೆನರಿ ಸೀಡ್ಸ್ ಅಂತಾರೆ, ಕನ್ನಡದಲ್ಲಿ ಬಂದು ಕೆನರಿ ಬೀಜ ಅಂತಾರೆ. ಇದು ಬಂದು ಬ್ರೀಡಿಂಗ್ಗೆ ಕೊಡ್ಬೋದು. ಬ್ರೀಡಿಂಗ್ ಆಗದಿಲ್ಲ ಇರುತ್ತಲ್ಲ ಬರ್ಡ್ಸಿಗೆ, ಬ್ರೀಡಿಂಗ್ಗೋಸ್ಕರ ಕೊಡ್ಬೋದು ಈ ಸೀಡ್ಸ್ನ. ಇವಾಗ ನೀವು ನೋಡ್ತಾ ಇರೋದು ಬಂದು ಪರ್ಲ್ ಮಿಲ್ಲೆಟ್ ಅಂತಾರೆ, ಕನ್ನಡದಲ್ಲಿ ಬಂದು ಸಜ್ಜೆ ಅಂತಾರೆ. ಇದು ಬಂದು ಲವ್ ಬರ್ಡ್ಸಿಗೆ ಕೊಡ್ಬೋದು. ಇದರಲ್ಲಿ ಬಂದು ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಅದಕ್ಕೆ ಒಳ್ಳೆಯದು ಬರ್ಡ್ಸಿಗೆ. ಇವಾಗ ನೀವು ನೋಡ್ತಾ ಇರೋದು ಬಂದು ನೈಗರ್ ಸೀಡ್ಸ್ ಅಂತಾರೆ. ಇದು ಬಂದು ಕನ್ನಡದಲ್ಲಿ ನೈಗರ್ ಬೀಜಗಳು ಅಂತಾರೆ. ಇದು ಬಂದು ಬರ್ಡ್ಸಿಗೆ ಕೊಡೋದ್ರಿಂದ ಬ್ರೀಡಿಂಗ್ ಚೆನ್ನಾಗಾಗುತ್ತೆ, ಮತ್ತು ಇದು ಬಂದು ವಿಂಟರ್ ಫುಡ್ಡು, ಅಂದರೆ ಇದು ಕೊಡೋದ್ರಿಂದ ಬರ್ಡ್ಸ್ ಬಂದು ವಾರ್ಮ್ ಆಗಿರುತ್ತೆ. ಇವಾಗ ಸೀಡ್ ಮಿಕ್ಸ್ ಫಿಂಚಸ್ಗೆ ಯಾವ್ದು ಕೊಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ತೀನಿ ನೋಡಿ. ಫಸ್ಟ್ ಬಂದು ಫಾಕ್ಸ್ಟೈಲ್ ಮಿಲೆಟ್, ಅದೇ ನವಣೆ ಕಾಳು, ಅದು ಕೊಡ್ಬೋದು. ಇವಾಗ ನೀವು ನೋಡ್ತಾ ಇರೋದು ಬಂದು ಕೆನರಿ ಸೀಡ್ಸ್ ಅಂತಾರಲ್ಲ, ಕೆನರಿ ಬೀಜಗಳು. ಇದು ಬಂದು ಬ್ರೀಡಿಂಗ್ ಟೈಮ್ಗೆ ಫಿಂಚಸ್ ಕೊಟ್ಟರೆ ಒಳ್ಳೆ ಬ್ರೀಡಿಂಗ್ ಮಾಡುತ್ತೆ, ರಿಸಲ್ಟ್ ಚೆನ್ನಾಗಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಬಂದು ರೆಡ್ ಮಿಲ್ಲೆಟ್ ಅಂತಾರೆ, ಕನ್ನಡದಲ್ಲಿ ಬಂದು ಕೆಂಪು ರಾಗಿ ಅಂತಾರಲ್ಲ, ಇದು ಕೊಡ್ಬೋದು ಫಿಂಚಸ್ಗೆ. ಯಾಕಂದರೆ ಚಿಕ್ಕ ಚಿಕ್ಕದಾಗಿರೋದೇ ತಿನ್ನೋದದು ಬರ್ಡ್ಸು, ಫಿಂಚಸ್ಸು, ಅದಕ್ಕೆ ಇದು ಕೊಟ್ಟರೆ ಒಳ್ಳೆಯದೇ. ಇವಾಗ ನೀವು ನೋಡ್ತಾ ಇರೋದು ಬಂದು ಕೋಡು ಮಿಲ್ಲೆಟ್ ಅಂತಾರೆ. ಇದು ಬಂದು ಕನ್ನಡದಲ್ಲಿ ಅರ್ಕ ಅಂತಾರೆ. ಇದು ಕೊಡೋದ್ರಿಂದ ಬರ್ಡ್ಸಿಗೆ ಬಂದು ಫೆದರ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ, ಮತ್ತು ಕಲರ್ ಚೆನ್ನಾಗಿ ಬರುತ್ತೆ ಬರ್ಡ್ಸಿಗೆ. ಇವಾಗ ನೀವು ನೋಡ್ತಾ ಇರೋದು ಬಂದು ಬರ್ನ್ಯಾರ್ಡ್ ಮಿಲ್ಲೆಟ್ ಅಂತಾರೆ, ಕನ್ನಡದಲ್ಲಿ ಬಂದು ಒಡಲು ಅಂತಾರೆ. ಇದು ಬಂದು ಕೊಡೋದ್ರಿಂದ ಬಂದು ಬರ್ಡ್ಸಿಗೆ ಬಂದು ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಐತೆ, ಬರ್ಡ್ಸಿಗೆ ಒಳ್ಳೆಯದೇ ಇದು. ಇವಾಗ ನೀವು ನೋಡ್ತಾ ಇರೋದು ಬಂದು ಫ್ಲಾಕ್ಸ್ ಸೀಡ್ಸ್ ಅಂತಾರೆ, ಅಗಸೆ ಬೀಜಗಳು ಅಂತಾರೆ ಕನ್ನಡದಲ್ಲಿ. ಇದು ಕೊಡೋದ್ರಿಂದ ಬಂದು ಬರ್ಡ್ಸಿಗೆ ಬ್ರೀಡಿಂಗ್ ಚೆನ್ನಾಗಾಗುತ್ತೆ, ಮತ್ತು ಒಳ್ಳೆಯದೇ ಬರ್ಡ್ಸಿಗೆ ಇದು ಕೊಡೋದ್ರಿಂದ. ಇವಾಗ ನೀವು ನೋಡ್ತಾ ಇರೋದು ಬಂದು ಲಿಟಲ್ ಮಿಲ್ಲೆಟ್ ಅಂತಾರೆ, ಸಮಯ ರಾಗಿ ಅಂತಾರೆ ಕನ್ನಡದಲ್ಲಿ. ಇದು ಬಂದು ಕೊಡೋದ್ರಿಂದ ಬರ್ಡ್ಸಿಗೆ ಬಂದು ಲೋ ಫ್ಯಾಟು, ಹೈ ಫೈಬರು. ಇದು ಬಂದು ಬರ್ಡ್ಸ್ ಚೆನ್ನಾಗಿ ನೋಡ್ಕೊಳುತ್ತೆ.